உங்கள் பிள்ளைக்கடை தோட்டத்து வாவியுள் செங்கழுநீர் வாய் நெகிழ்ந்து ஆம்பல் வாய் கொம்பினகான் செங்கல் பொடிக்குறை பெண்பல் தவத்தவர் தங்கள் திருக்கோயில் செங்கிடுவான் போதந்தார் எங்களை முன்னும் எழுப்புவான் வாய்பேசும் நங்காய் எழுந்திராய் நாணாதாய் நாவுடையாய் செங்கடு சக்கரம் ஏந்தும் தடுக்கையன் பங்கய கண்ணானை பாடேலோர் எம்பாவாய். ஹரி ஓம். ஈ அதனாலுக்குனே பாசுரம் நல்லி ஈக் நான் நோடுதங்க ஆறுனே பாசுரம் இந்த எடுத்து இல்லி வரகோ ஒப்ப பிள்ளையே கோபிக்கேன்னா எபிஸ்தாய் தர ஆண்டாள் தாய். ஈ கோபிக்கேன்னா எபிசோ முன்னா ಅವಳ ಮನೆಯನ್ನ ವಿವರಿಸ್ತಾ ಇದ್ದಾರೆ. ಆ ಮನೆ ಹೇಗಿದೆ, ಆ ಮನೇಲಿರುವಂತ ವಸ್ತುಗಳನ್ನೇ ಎಕ್ಸಾಂಪಲ್ ಕೊಡ್ತಾ ಆಕೆಯನ್ನ ಎಬ್ಬಿಸ್ತಾ ಇದ್ದಾರೆ. ಈಕೆ ಬಂದಿರೋದು ಕೊಲ್ಲಾಪುರದಿಂದ, ಇವಳೂರು ಕೊಲ್ಲಾಪುರ. ನಿಮ್ ಜೊತೆ ವ್ರತ ಮಾಡ್ತೀನಿ ಅಂತ ಹೇಳಿ ಬಂದವಳು ವ್ರತಕ್ಕೆ ಬರದೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಸೊ ಅವಳನ್ನ ಎಬ್ಬಿಸ್ತಾ ಏನ್ ಹೇಳ್ತಿದಾರೆ ಅಂದ್ರೆ, ನಿನ್ನ ಉಂಗಳ್ ಪುಳ್ಳೈಕಡೈ ತೋಟತ್ತು ವಾವಿಯುಳ್. ತೋಟತ್ತು ವಾವಿಯೋಳ್ ಅಂದ್ರೆ ಈಗ ಎಲ್ರ ಮನೇಲೂ ಒಂದು ಕೈತೋಟ ಅಂತಿರತ್ತೆ, ಅಥವಾ ಸಣ್ಣದೊಂದು ಹಿತ್ತಲು. ಹಳ್ಳಿ ಕಡೆ ಹೋಯ್ತು ಅಂದ್ರೆ ಹಿತ್ತಲ್ ಕಡೆ ಅಂತ ಹೇಳ್ತಾರೆ. ಹಿತ್ತಲ್ ಕಡೆಯಲ್ಲಿ ಹೂ ಗಿಡಗಳು ಸ್ವಲ್ಪ ತರಕಾರಿ ಗಿಡಗಳು ಎಲ್ಲ ಬೆಳೆಸ್ಕೊಂಡಿರ್ತಾರಲ್ಲ ಹಾಗೆ. ಈಗೆಲ್ಲ ಸಿಟಿಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಸಣ್ಣ ಸಣ್ಣ ಬಾಂಡ್ಲಿಗಳ ತರ ಆರ್ಟಿಫಿಷಿಯಲ್ ಬಾಂಡ್ಲಿನ ಇಟ್ಬಿಟ್ಟು ಅದ್ರಲ್ಲಿ ನೀರ್ ಹಾಕಿ ಕೃತಕವಾದ ಈ ಲೋಟಸ್ ಫ್ಲವರ್ಸ್ ಇರ್ತಾವಲ್ಲ ತಾವರೆ ಹೂಗಳನ್ನ ಹಾಕಿ ಅಥವಾ ಬೇರೆ ಹೂಗಳನ್ನ ಹಾಕಿ ಅಲಂಕಾರಕ್ಕಾಗಿ ಇಟ್ಕೊಂತಾರೆ. ಆದ್ರೆ ಇಲ್ಲಿ ಇವಳದೊಂದು ಸಣ್ಣದೊಂದು ತೋಟ ಇದೆ, ಅದರಲ್ಲೊಂದು ಚಿಕ್ಕದೊಂದು ಕೊಳ ಪಾಂಡ್ ಅಂತೀವಲ್ವಾ ಅದು, ಅದರಲ್ಲಿ ಎಂತೆಂತ ಹೂಗಳಿದಾವೆ ಅಂದ್ರೆ, ಕೆಂದಾವರೆ, ಅದನ್ನ ಸೌಗಂಧಿಕ ಪುಷ್ಪಗಳು ಅಂತ ಕೂಡ ಹೇಳ್ತೀವಿ, ಮತ್ತೆ ನೀಲಿ ತಾವರೆಗಳು, ಎರಡು ತರ ತಾವರೆ ಹೂಗಳು ಇಲ್ಲಿದಾವೆ. ಅದನ್ನ ಎಕ್ಸಾಂಪಲ್ ಕೊಡ್ತಿದ್ದಾರೆ ಇಲ್ಲಿ ಏನಂತ ಹೇಳಿದ್ರೆ, ಕೆಂದಾವರೆ ಹೂವು ಸೂರ್ಯೋದಯ ಆಗುತ್ತಲ್ಲ ಅವಾಗ ಅದು ಬಾಯಿ ಬಿರಿದು ಅರಳ್ತಾ ಇದೆ, ಅಂದ್ರೆ ಮುದುಡಿದ ತಾವರೆ ಅರಳಿತು ಅಂತಾರಲ್ವಾ ಆ ತರ. ಉಂಗಳ್ ಪುಳ್ಳೈಕಡೈ ತೋಟತ್ತು ವಾವಿಯುಳ್ ಶೆಂಗಳು ನೀರ್ ವಾಯ್ ನಿಗಿಳ್ದು ಆಂಬಲ್ ವಾಯ್ ಕೊಂಬಿನ ಕಾಣ್. ಆ ಕೆಂದಾವರೆ ಹೂವು ಅರಳ್ತಾ ಇದೆ, ಶಂಗರ್ ಪುಡಿಕೊರೈ ವೆಣ್ಬಲ್ ತವರ್ ತವರ್ ತವತ್ತವರ್ ಅಂದ್ರೆ ಇಲ್ಲಿ ನೀಲಿ ತಾವರೆಗಳೇನಿದೆ ಅದು ಬಾಯಿ ಮುಚ್ಕೊಳ್ತಾ ಇದೆ, ಅಂದ್ರೆ ಮುದುಡ್ಕೊಳ್ತಾ ಇದೆ ಅಂತ. ಅಂದ್ರೆ ಸೂರ್ಯೋದಯ ಆದಾಗ ಕೆಂದಾವರೆ ಹೂಗಳು ಅರಳುತ್ತವೆ, ಅದೇ ರೀತಿ ಚಂದ್ರ ಬಂದಾಗ, ಚಂದ್ರೋದಯ ಆದಾಗ ಈ ನೀಲಿ ತಾವರೆ ಹೂಗಳು ಅರಳ್ಕೊಳ್ಳುತ್ತೆ. ಸೊ ಒಂದು ಸೂರ್ಯೋದಯ ಆದಾಗ ಒಂದು ಅರಳುತ್ತೆ, ಈ ನೀಲಿ ತಾವರೆ ಮುದುಡ್ಕೊಳ್ಳುತ್ತೆ, ಈ ನೀಲಿ ತಾವರೆ ಅರಳದಾಗ ಕೆಂದಾವರೆ ಮುದುಡ್ಕೊಳ್ಳುತ್ತೆ. ಸೊ ಅಂತಾದ್ರಲ್ಲಿ ಈ ಹೂಗಳು ಅರಳ್ತಾ ಇದ್ದಾವೆ, ಮತ್ತೆ ಶಂಗಲ್ ಪುಡಿಕೊರೆ ವೆಣ್ಬಲ್ ತವ ತವರ್ ತಂಗಳ್ ತಿರುಕೋಯಿಲ್ ಶೆಂಗಿಡುವಾನ್ ಪೋದಂದಾರ್ ಅಂದ್ರೆ ಇಲ್ಲಿ ಶ್ವೇತ ವಸ್ತ್ರ ಧರಿಸಿರುವಂತ ಸನ್ಯಾಸಿಗಳು ಅವರೆಲ್ಲ ತಮ್ಮ ತಮ್ಮ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಶಂಖಗಳನ್ನ ಊದಿ ಪೂಜೆ ಮಾಡಲು ಹೋಗ್ತಾ ಇದ್ದಾರೆ. ಇಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ಒಬ್ಬ ಸನ್ಯಾಸಿ ಅಥವಾ ಬ್ರಹ್ಮಚಾರಿಗಳು ಇವರುಗಳಿಗೆ ಮೂರು ಮುಖ್ಯವಾದದ್ದು. ಒಂದೇನಂದ್ರೆ, ಒಂದು ಅವ್ರು ಹಾಕೊಂಡಿರುವಂತ ವಸ್ತ್ರ ಏನಿದೆ ಅದು ಶುಭ್ರವಾಗಿರುವಂತ ಶ್ವೇತ ವಸ್ತ್ರ ಅಂತ ಹೇಳ್ತೀವಿ, ಅಂದ್ರೆ ವೈಟ್ ಕಲರ್ ಅಲ್ಲೇ ಇರಬೇಕು, ಮತ್ತೆ ಅವ್ರು ಹಾಕೊಂಡಿರುವಂತ ಜನಿವಾರ ವೈಟ್ ಆಗಿರಬೇಕು, ಮತ್ತೆ ಅವ್ರ ಹಲ್ಲುಗಳು ಸಹ ವೈಟ್ ಕಲರ್ ಅಲ್ಲೇ ಇರಬೇಕು, ಬಿಳಿ ಬೆಳ್ಳಂ ಬೆಳಗ್ಗೆ ಅಂತಾರಲ್ವ ಆತರ ಬಿಳಿ ಕಲರ್ ಅಲ್ಲಿ ಇರಬೇಕು ಅಂತ. ಯಾಕೆ ಇದನ್ನ ಹೇಳ್ತಾರೆ ಅಂದ್ರೆ, ಕೆಲವರು ನೀವು ನೋಡಿರ್ಬೋದು ನಾನ್ ವೆಜ್ ತಿನ್ಬಿಟ್ಟಿರ್ತಾರೆ, ಕೇಳ್ತಾರಂತೆ ಯಾರೋ ಒಬ್ರು, ಯಾಕಪ್ಪ ನೀನ್ ಹಲ್ಲೆಲ್ಲ ಬೆಳ್ಳಕ್ಕಿದೆ ಅಂತ. ಇಲ್ಲ ನಾನ್ ಸ್ವಲ್ಪ ಮಾಂಸ ತಿಂದೆ ಅಂತ. ಮಾಂಸ ಯಾಕೆ ತಿಂದೆ ಅಂತ ಹೇಳಿದ್ರೆ, ಇಲ್ಲ ಸ್ವಲ್ಪ ತೀರ್ಥನು ಹಾಕೊಂಡೆ ಅಂದ್ರೆ ಎಣ್ಣೆ ಕುಡಿಯೋದು ಅಂತ. ಕೆಲವರೆಲ್ಲ ಅನ್ಯ ಜಾತಿಗೆ ಸೇರಿದವರು ಸಹ ಈಗೆಲ್ಲ ತಿನ್ನೋದು ಕುಡಿಯೋದೆಲ್ಲ ಅಭ್ಯಾಸಗಳಾಗೋಗಿದೆ, ಮನೆಗೆ ಹೋಗ್ಬೇಕಂದ್ರೆ ಕೇಳ್ತಾರಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ, ವಿಳ್ಳೆದೆಲ್ಲ ಹಾಕೊಂಡು ಬಾಯೆಲ್ಲ ಕೆಂಪಗ್ ಮಾಡ್ಕೊಂಡು ಹಲ್ಲೆಲ್ಲ ಕೆಂಪಗ್ ಮಾಡ್ಕೊಂಡಿರ್ತಾರೆ. ಇದು ಆ ತರ ಕ್ಯಾಟಗರಿಗೆ ಬರುವಂತದ್ದಲ್ಲ. ಆದ್ರೆ ಇವ್ರು ಏನಿದ್ದಾರೆ, ಸನ್ಯಾಸಿಗಳು ಮತ್ತೆ ಬ್ರಹ್ಮಚಾರಿಗಳು ಅಂತ ಏನ್ ಹೇಳಿದೆ, ಅವರು
ಶ್ವೇತ ವಸ್ತ್ರ, ಬಿಳಿ ವಸ್ತ್ರಗಳೆಲ್ಲ ಇರಬೇಕು, ಶುದ್ಧವಾಗಿರ್ಬೇಕು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಶುದ್ಧವಾಗಿರ್ಬೇಕು, ಯಾವುದೇ ರೀತಿ ಬೇರೆ ಕಲರ್ ಬಟ್ಟೆಗಳಲ್ಲಿ ಹಾಕೊಳ್ಳೋದಾಗ್ಲಿ ಇರಬಾರ್ದು, ಅದು ಅವರಿಗೆ ಸೂಟಬಲ್ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಬಿಳಿ ಬಟ್ಟೆ ಮೇಲೆ ಯಾವುದೇ ಒಂದು ಕಲೆ ಬಿದ್ರೂ ಸಹ ಎದ್ದು ಕಾಣುತ್ತೆ. ಸೊ ಅದರಿಂದ ನಮ್ಮ ಮನಸ್ಸಿನಲ್ಲೂ ಸಹ ಯಾವುದೇ ಕಳಂಕ ಇಲ್ಲದೆ, ಯಾವುದೇ ದೋಷಗಳಿಲ್ಲದೆ ಪರಿಶುಭ್ರವಾಗಿರಬೇಕು, ಪರಿಶುದ್ಧವಾಗಿರಬೇಕು ಅನ್ನೋದು ಈ ಶ್ವೇತ ವಸ್ತ್ರ ನಮ್ಗೆ ಸೂಚಿಸುತ್ತೆ ಅನ್ನೋದ್ರ ಮೂಲಕ. ಶಂಗಲ್ ಪುಡಿ ಕೊರೆ ವೆಣ್ಬಲ್ ತವತ್ತವರ್ தங்கள் திருக்கோயில் செங்கிடுவான் போதந்தார். ಅಂದ್ರೆ ಇವರೆಲ್ಲ ಶುಭ್ರವಾಗಿ ಬಟ್ಟೆ ಹಾಕೊಂಡು ತಮ್ಮ ತಮ್ಮ ದೇವಸ್ಥಾನಗಳಿಗೆ ಹೋಗಿ ಶಂಖಗಳನ್ನ ಊದ್ತಾ ಇದ್ದಾರೆ, ಅದು ಕೂಡ ನಿನಗೆ ಕೇಳ್ತಾ ಇಲ್ವಾ? ಮತ್ತಿನ್ನೊಂದು ಏನಂತ ಹೇಳ್ತಾರಂದ್ರೆ, ಎಂಗಳೈ ಮುನ್ನುಂ ಎಳುಪುವಾನ್ ಬಾಯ್ ಪೇಶುಂ. ಅಂದ್ರೆ ನೀನು ನಿನ್ನೆ ಸಂಜೆ ನಮ್ಗೆ ಏನ್ ಹೇಳಿದೆ, ನೀವು ಟೆನ್ಷನ್ ಮಾಡ್ಕೊಂಬೇಡ್ರಿ, ನಾನೇ ಬರ್ತೀನಿ, ನಾನೇ ಫಸ್ಟ್ ಬಂದು ನಿಮ್ಮನ್ನ ಎಬ್ಬಿಸ್ತೀನಿ ಅಂತ ಹೇಳಿದ್ಯಲ್ಲ, ನೀನು ನಮ್ಮನ್ನ ಎಬ್ಬಿಸ್ತೀನಿ ಅಂತ ಹೇಳ್ಬಿಟ್ಟು ನೀನು ಇಷ್ಟೋ ತನಕ ನೀನೇ ಮಲಗಿದೀಯಲ್ಲ. ನೀನ್ ಮಾತು ಕೊಟ್ಟೆ, ಪ್ರಾಮಿಸ್ ಮಾಡಿದೆ ಎಬ್ಬಿಸ್ತೀನಿ ಅಂತ, ಆದ್ರೆ ನೀ ಎಬ್ಬಿಸ್ತಿಲ್ವಲ್ಲ, ನಾಚಿಕ್ಗೆಟ್ಟವಳೆ ಎದ್ದೇಳು ಮೇಲೆ ಅಂತ ಹೇಳಿ ಛೇಡಿಸಿ ಎಬ್ಬಿಸ್ತಾ ಇದ್ದಾಳೆ. ಮತ್ತಿನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ಇವಾಗ ಯಾರಾದ್ರೂ ತಪ್ಪು ಮಾಡಿರೋರ್ಗೆ ನೀನ್ ತಪ್ಪು ಮಾಡದೆ, ಹಿಂಗ್ ಮಾಡದೆ, ಹಂಗ್ ಮಾಡದೆ ಅಂದ್ರೆ ಅವ್ರು ಒಪ್ಕೊಳ್ಳೋದಿಲ್ಲ ಅಲ್ಲ. ಸೊ ಅದಕ್ಕೆ ಇವಳು ತಪ್ಪನ್ನ ಹೇಳಿದ್ರೆ ಎಲ್ಲಿ ಬರ್ದೆ ಹೋಗ್ತಾಳೋ ಅಂತ ಹೇಳ್ಬಿಟ್ಟು, ಅಯ್ಯೋ ಯು ಆರ್ ಸೋ ಸ್ವೀಟ್, ನಿನ್ ವಾಯ್ಸ್ ತುಂಬಾ ಚೆನ್ನಾಗಿದೆ, ಬಾ ಅಮ್ಮ, ನಂಗಾಯ್ ಎಳಂದಿರಾಯ್ ನಾಣಾದಾಯ್ ನಾವುಡೆಯಾಯ್ ಅಂತ ಹೇಳಿ ಅವಳನ್ನ ಉಸಿ ಹುಡಿತಾ ಇದ್ದಾಳೆ. ಮಧುರವಾದ ಕಂಠ ಉಳ್ಳವಳೆ. ಇನ್ನೊಂದೇನ್ ಹೇಳ್ತಾರೆ ಅಂದ್ರೆ, ಹಿತವಾಗಿ ಬೈಯೋದು, ನಿನಗೆ ಬಾಯಿ ಜಾಸ್ತಿ, ನೀನ್ ಬಾಯಿ ಇಟ್ಕೊಂಡೆ ಮಲ್ಕೊಳ್ತೀಯ, ನೀನು ಬಾಯಿ ಇಟ್ಕೊಂಡೆ ಬದುಕೊಳ್ತೀಯ ನೀನು ಅಂತವಳು. ಎದ್ದು ಬಾ, ಎದ್ದು ದೇವಸ್ಥಾನಕ್ಕೆ ಹೋಗೋಣ ಬಾ, ಅಲ್ಲಿ ಶ್ರೀಕೃಷ್ಣ ಸಂಕೀರ್ತನೆ ನಡೀತಾ ಇದೆ, ನಾವು ಆ ವ್ರತನ ಮಾಡೋಣ, ಬಾ ಎದ್ದು ಬಾ ಅಂತ ಹೇಳಿ ಹೇಳಿಸ್ತಿದ್ದಾಳೆ. ಇನ್ನೊಂದು, ಶಂಗಡು ಶಕ್ಕರಂ ಬಂದಂ ತಡಕ್ಕಯ್ಯನ್ ಪಂಗಯ ಕಣ್ಣಾನೈ ಪಾಡೇಲೋರ್ ಎಂಬಾವಾಯ್. ಇಲ್ಲಿ ಶಂಗಡು ಶಕ್ಕರಂ ಬಂದಂ ಅಂದ್ರೆ, ಶಂಗಡು ಅಂದ್ರೆ ಶಂಕ, ಶಕ್ಕರಂ ಅಂದ್ರೆ ಚಕ್ರ, ಬಂದಂ ತಡಕ್ಕಯ್ಯನ್ ಅಂದ್ರೆ ಸ್ವಾಮಿಯ ವಿಶಾಲವಾದ ಹಸ್ತಗಳಲ್ಲಿ ಶಂಖ ಚಕ್ರಗಳನ್ನು ಧರಿಸಿರುವಂತ ಪಂಗಯ ಕಣ್ಣಾನೆ ಅಂದ್ರೆ, ಇಲ್ಲಿ ಪಂಕಜ ನೇತ್ರನಾದ ಅಂದ್ರೆ ತಾವರೆಯಂತ ಕಣ್ಣುಳ್ಳವನು ಅಂತ ಹೇಳಿ, ಅಂತ ಸ್ವಾಮಿಯನ್ನು, ಆ ಕೃಷ್ಣ ಪರಮಾತ್ಮನನ್ನು ಸೇವಿಸೋಣ ಅಂತ ಹೇಳಿ ಎಬ್ಬಿಸ್ತಾ ಇದ್ದಾಳೆ. ಇಲ್ಲಿ ನಮ್ಗೇನು ಸಂದೇಶ ಅಂತ ಹೇಳಿದ್ರೆ, ಈಗ ಭಗವತ್ ಕೈಂಕರ್ಯಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಅನುಭವ ಇರುವಂತವ್ರ ಜೊತೆ ಹೋದ್ರೆ ನಮಗೂ ಒಳ್ಳೇದಾಗತ್ತೆ. ಅಂದ್ರೆ ಅನುಭವ ಇರೋರ ಜೊತೆ ಹೋಯ್ತು ಅಂದ್ರೆ ನಮ್ಗೆ ಅವರು ಸರಿಯಾದ ಮಾರ್ಗವನ್ನ ತೋರಿಸ್ತಾರೆ, ಈ ರೀತಿ ಎಲ್ಲ ಈ ರೀತಿ ಮಾಡು ಅಂತ ಹೇಳಿ. ನಾವೇ ಹೋದ್ರೆ ನಾವು ಎಡುತ್ತೀವಿ ಅನ್ನೋದು ಇಲ್ಲಿ ಮುಖ್ಯ ಉದ್ದೇಶ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಹೂಗಳು ಏನಂತ ಸೂಚಿಸ್ತವೆ ಅಂದ್ರೆ, ನಮ್ಮಲ್ಲಿರುವಂತ ಅಹಿಂಸಾ ಗುಣಗಳು. ಅಂದ್ರೆ ವಿಷ್ಣುವಿಗೆ ಇಷ್ಟವಾಗಿರುವಂತದ್ದು 8 ಪುಷ್ಪಗಳು, ಅದು ಭಾಗವತದಲ್ಲಿ ಬರುತ್ತೆ. ಆ 8 ಪುಷ್ಪಗಳ ಬಗ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನು ಕೊಡ್ತೀನಿ. ಇಲ್ಲಿ ಹೂಗಳನ್ನ ಹೇಳುವಂತದ್ದು ನಮ್ಮಲ್ಲಿ ಇರುವಂತ ಅಹಿಂಸಾತ್ಮಕ ಗುಣಗಳನ್ನ ಹೋಗಿಸ್ಕೋಬೇಕು ಅಂತ ಹೇಳಿ. ಇಲ್ಲಿ ಹಿತ್ತಲು ಅಂತ ಏನ್ ಹೇಳಿದ್ರೆ ಪಾಂಡ್ ಅಂತ ಹೇಳಿ, ಅದೇ ಸಂಸಾರ, ಅಲ್ಲಿನ ತೋಟವೇ ಶರೀರ ಮತ್ತು ಬಾವಿಯೇ ಹೃದಯ. ಇಲ್ಲಿ ಭಗವಂತನಿಗೆ ಆ ಹೃದಯದಲ್ಲಿ ಭಗವಂತನಿಗೆ ಭಕ್ತಿಯನ್ನು ಬಿಟ್ಟು ಬೇರೆ ಯಾವ ಗುಣಗಳನ್ನು ನಾವು ಅಳವಡಿಸಿಕೊಳ್ಬಾರ್ದು ಅನ್ನೋದು ನಮ್ಗೆ ಇಲ್ಲಿ ಸಂದೇಶ. ಈ ಪಾಶುರಂನಲ್ಲಿ ಹೇಳಿರ್ತಕ್ಕಂತ ಪರಮಾತ್ಮನ ಕೈಗಳು, ಆ ಕೈಗಳಲ್ಲಿರುವಂತ ಶಂಕು ಚಕ್ರ ಗದೆ ಅವೆಲ್ಲ ಏನಿದೆ, ಆ 4 ಹಸ್ತಗಳಲ್ಲಿ ಇರುವಂತದ್ದು ನಮ್ಗೇನ್ ಸೂಚಿಸುತ್ತೆ ಅಂದ್ರೆ, ಧರ್ಮ ಅರ್ಥ ಕಾಮ ಮೋಕ್ಷಗಳನ್ನು ನೀಡ್ತವೆ ಅಂತ ಹೇಳಿ ಇದರ ಅರ್ಥ. ಇನ್ನೊಂದು ಮುಖ್ಯ ಸಂಗತಿ ಏನಂತ ಹೇಳಿದ್ರೆ, ಈ ಪಾಶುರಂ ಶ್ರೀ ರಾಮಾನುಜಾಚಾರ್ಯರಿಗೆ ದಾರಿ ತೋರಿಸಿಕೊಟ್ಟಂತೆ. ಹೇಗೆ ಅಂತ ಹೇಳಿದ್ರೆ, ಒಮ್ಮೆ ಆಚಾರ್ಯರು ಅವರು ಸಣ್ಣ ವಯಸ್ಸಿನಲ್ಲಿ ಅವರು ಅವ್ರ ಗುರುಗಳ ಹತ್ರ ಪಾಠ ಕಲಿಯಕ್ಕೆ ಹೋಗ್ತಿರ್ತಾರೆ. ಅವಾಗ ಆ ಗುರುಗಳ ಸೇವೆ ಮಾಡ್ತಾ ಅವ್ರ ಪಾದನ ಒತ್ತಾ ಇರ್ತಾರೆ, ಮಸಾಜ್ ಮಾಡ್ತಾ ಇರ್ತಾರೆ. ಆ ಗುರುಗಳ ಹತ್ರ ಇನ್ನೊಬ್ಬ ಶಿಷ್ಯ ಬಂದು
ಚಾಂದೋಗ್ಯ ಉಪನಿಷತ್ತಿನಲ್ಲಿ ಒಂದು ಡೌಟ್ ಕೇಳ್ತಾನೆ. ಏನಂತ ಹೇಳಿದ್ರೆ, ಅದು ಒಂದು ಶ್ಲೋಕ ಇದೆ, ಪುಂಡರೀಕಾಕ್ಷನ ಕಣ್ಣಿನ ವರ್ಣನೆ ಹೇಗಿದೆ ಈ ಶ್ಲೋಕದಲ್ಲಿ, ಏನ್ ಹೇಳುತ್ತೆ ಅಂತ. ಅದಕ್ಕೆ ಆ ಗುರುಗಳು ಹೇಳ್ತಾರೆ, ಇದು ಕಣ್ಣಿನ ವರ್ಣನೆ ಹೇಗಿದೆ ಅಂದ್ರೆ, ಇದು ಒಂದು ಕೊಬ್ಬಿದ ಕೋತಿಯ ಹಿಂಭಾಗದ ಬಣ್ಣ ಹೇಗಿದೆಯೋ, ಕೆಂಪಾಗಿರುತ್ತೋ, ಹಾಗೆ ಪುಂಡರೀಕಾಕ್ಷನ ಕಣ್ಣುಗಳಿದೆ ಅಂತ ಹೇಳ್ತಾನೆ. ಆ ಗುರು ಹೇಳಿದ್ದನ್ನ ಕೇಳಿ ಶ್ರೀರಾಮಾನುಜಾಚಾರ್ಯರ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಯುತ್ತೆ, ಕಣ್ಣೀರ್ ತುಂಬಿಕೊಳ್ಳುತ್ತೆ. ಆಗ ಕೇಳ್ತಾರೆ, ಯಾಕೆ ಅಳ್ತಾ ಇದೀಯಾ ಅಂತ ಹೇಳಿ. ಸ್ವಾಮಿ, ನೀವು ವಿಷ್ಣುವಿನ ಕಣ್ಣುಗಳು ಹೇಗಿದೆ ಅಂತ ಈಗ ವರ್ಣನೆ ಮಾಡಿದ್ರಲ್ಲ, ಅದು ಹಾಗಲ್ಲ, ಅದು ತಪ್ಪು ಅಂತ ಹೇಳ್ತಾರೆ. ಹಾಗಿದ್ರೆ ನೀನ್ ಹೇಳು ಅಂತ ಹೇಳ್ತಾರೆ. ಪುಂಡರೀಕಾಕ್ಷನ ಕಣ್ಣು ಅಂದ್ರೆ, ಇಲ್ಲಿ ಈ ಪಾಶನಲ್ಲಿ ಪಂಕಜ ನೇತ್ರ ಅಂತ ಹೇಳ್ತಾರಲ್ಲ, ಪಂಕಜ ನೇತ್ರ ಅಂತ ಹೇಳಿದ್ರೆ ತಾವರೆ ಹೂವಿನ ಹೆಸಳಿದೆಯಲ್ಲ, ಈಗ ಈ ಫೋಟೋಗಳಲ್ಲಿ ಹಾಕಿದೀನಿ ನೋಡಿ, ಆ ಹೆಸಳಿನಲ್ಲಿ ಬೆಳಗಿನ ನೀರಿನಲ್ಲಿ, ತಂಪಾದ ನೀರಿನಲ್ಲಿ ಬೆಳಗಿನ ಎಳೆ ಸೂರ್ಯನ ಕಿರಣಗಳು ಆ ತಾವರೆ ಮೇಲೆ ಬಿದ್ದಾಗ, ಆ ತಾವರೆ ಅರಳುವಾಗ ಹೇಗಿರುತ್ತೋ ಆ ದಳಗಳು, ಆ ರೀತಿ ಪುಂಡರೀಕಾಕ್ಷನ ಕಣ್ಣುಗಳಿದಾವೆ, ಕೆಂದಾವರೆ ಬಣ್ಣದಲ್ಲಿ ಇರುವಂತದ್ದು ವಿಷ್ಣುವಿನ ಕಣ್ಣುಗಳು ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಹಾಗಿದ್ರೆ ನೀನ್ ಯಾರಿಂದ ಕಲಿತೆ ಅಂತ ಹೇಳಿದಾಗ, ಇದು ನಾನು ಆಂಡಾಳಿಂದ ಕಲಿತೆ, ಆಂಡಾಳ್ ನನಗೆ ಹೇಳ್ಕೊಟ್ಟೋಳು. ಏನಂತ ಹೇಳಿದ್ರೆ, ಶಂಗಡು ಶಕ್ಕರಂ ಬಂದು ತಡಕ್ಕಯ್ಯನ್ ಪಂಗಯ ಕಣ್ಣಾನೈ ಪಾಡೇಲೋರ್ ಎಂಬಾವೈ. ಪಂಗಯ ಕಣ್ಣಾನೆ ಅಂದ್ರೆ ಪಂಕಜ ನೇತ್ರನಾದ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ, ಅವನ ಕಣ್ಣುಗಳು ಈ ರೀತಿ ಇದೆ, ಕೋತಿಯ ಹಿಂಭಾಗದ ಬಣ್ಣದ್ದಲ್ಲ ಸ್ವಾಮಿ ಅಂತ ಹೇಳಿ ಅವರಿಗೆ ತಿಳಿ ಹೇಳ್ತಾರೆ. ಸೊ ಹಾಗಾಗಿ ರಾಮಾನುಜಾಚಾರ್ಯರು ಹೇಳ್ತಾರೆ, ನನಗೆ ಆಂಡಾಳೆ ಇದನ್ನ ನನಗೆ ಹೇಳ್ಕೊಟ್ಲು ಅಂತ ಹೇಳಿ ಈ ಪಾಶರಂನಲ್ಲಿ, ಇದು ಮಹತ್ತರವಾದ ಪಾಶರಂ, ಯಾಕಂದ್ರೆ ಇದು ರಾಮಾನುಜಾಚಾರ್ಯರಿಗೆ ದಾರಿ ತೋರಿಸಿಕೊಟ್ಟಂತ ಪಾಶರಂ ಇದು, ಅಷ್ಟು ಅದ್ಭುತವಾಗಿರುವಂತದ್ದು. ಶ್ರೀರಾಮಕೃಷ್ಣ ಅರ್ಪಣಮಸ್ತು.